ಚೈತ್ರ ನನ್ನ ಏಕಮೇವ ಸುಪುತ್ರಿ. ಒಬ್ಬಳೇ ಇರೋದ್ರಿಂದ ಮನೆಯಲ್ಲಿ ನಾನೇ ಅವಳ ಫ್ರೆಂಡ್. ನನ್ನ ಜೊತೆನೇ ಮಾತುಕತೆ, ಜಗಳ ಎಲ್ಲಾನು ನಡೀತಾ ಇತ್ತು. ಅದೊಂಥರ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಹಂಗಿದೆ. I see your mind lost inside of your pride. I wish you'd hear me say, ಚಿಕ್ಕವಳಿರ್ತಾಗಿಂದಾನೆ ಅವಳಿಗೆ ಎಲ್ಲಾರು ಶಾಪಿಗೆ ಕರ್ಕೊಂಡು ಹೋದ್ರೆ ಡಾಲ್ ತರ ಇದೆ ನಮ್ ಶೋಕೇಸ್ ಅಲ್ಲಿ ಅವಳನ್ನ ಇಟ್ಬಿಡ್ತೀವಿ ಅಂತಿದ್ರು. ಎಲ್ರು ನಮ್ಮ ಮಗನ್ ಕೊಟ್ಬಿಡಿ ನಮ್ ಶೋಕೇಸ್ ಅಲ್ಲಿ ಅವಳನ್ನ ಇಟ್ಬಿಡ್ತೀವಿ ಅಂತ. ಅಷ್ಟು ಮುದ್ದು ಮಗು ಇತ್ತು ಇದರಲ್ಲಿ. The same as I was, I'm falling right back into your arms, losing myself. So Anirudh is a kind of person who is very joyful, who is considerate, and who is kind of an introvert, but then you don't seem to hit once you get along with him. So I would rather say he's an ambivert. So yes, all the very best for your marriage. Wish you happy married life, Anirudh and Chaitra. ಚೈತ್ರ, ಅನಿರುದ್ಧ್ ಸ್ವಲ್ಪ ಇಂಟ್ರೋವರ್ಟು, ಸ್ವಲ್ಪ ಅಲ್ಲ ಜಾಸ್ತಿನೇ ಆಕ್ಚುಲಿ. ಅಷ್ಟೊಂದು ಈಸಿಯಾಗಿ ಮಿಂಗಲ್ ಆಗಲ್ಲ, ತುಂಬ ಸಹಿಸ್ಕೊಂತಾನೆ, ತುಂಬ ಸಾಧು ಅವನು. ಸೊ ವಿಶ್ ಯು ಅ ವೆರಿ ವೆರಿ ಹ್ಯಾಪಿ ಮ್ಯಾರಿಡ್ ಲೈಫ್. ಆಲ್ ದ ಬೆಸ್ಟ್. ಹ್ಯಾಪಿ ಮ್ಯಾರಿಡ್ ಲೈಫ್ ಅನಿರುದ್ಧ್. ಹ್ಯಾಪಿ ಮ್ಯಾರಿಡ್ ಲೈಫ್ ಚೈತ್ರ. ಸಂತುನಾನೇನ ಮಮ ಜೀವನ ಹೇತುನ ಕಂಠೆ ಭದ್ರಾಗಿ ಶುಭಗೆ ಸಂಜೀವ ಶರದಶತಂ ಮಂಗಲ್ಯಧಾರಣ ಮುಹೂರ್ತ